ತೋರ್ಸಲ್ಲ ಆಯ್ತಾ ನಾ ಬರ್ತೀನಿ ಮುಖ ತೋರ್ಸೋದಷ್ಟೇ ಅಲ್ಲ ನಮ್ ಜಿಲ್ಲಾನ ಬಿಟ್ಟೋದು ಪ್ರಿಯತಮ್ಮ ಕಣ್ಮರೆ ಆಗಿವೆಯ ಅರ್ಜೆಂಟ ಮೊದಲ ಜಾಗ ಖಾಲಿ ಮಾಡು ಬರ್ಲ ಅಲ್ಲ ಒಂಟೆ ಬಿಟ್ಟೆ ಮತ್ತ ಅವಾಗಿಂದ ನನ್ನ ಜೋಡಿ ನಿಂದ್ರಬೇಡ ಅಂತ ಒಂಟಿ ಪಂಟ ಹಿಡ್ದಿಯಲ್ಲ ಮ್ಯಾಲೆ ಹೋಗೋ ಅಂದ್ರೆ ನಿನ್ ಒಳಗಡೆ ಬಾರೋ ಅಂತ ಕೂಗ್ತೈತಿ ಗೊತ್ತಾ ಮತ್ತೆ ಮತ್ತೆ ಹೇಳ ಕೂಗ್ತಾಯ್ತಾ ಮತ್ತೆ ಮತ್ತೆ ಮ್ಯಾಲೆ ಮಾತ್ರ ಹೇಳ್ತಿರ್ತೀವಿ ಹೋಗು ಅಂತ ನೀವು ಹಂಗ ಹೋಗ್ಬಾರ್ದು ಬಗ್ಲಾ ಬಂದು ನಿಂತ್ಕೋಬೇಕು ಬೇಡಪ್ಪ ಬೇಡ ಮರೆಯ ಬೇಡ ನೀನು ಕೂಗೋದು ಬೇಡ ನೀನು ಮನಸ್ನಾಗ ಕೋರಿಗೆ ಚಿಂತೆ ಹಚ್ಕೊಂಡ್ರೂ ಪರವಾಗಿಲ್ಲ ನಾನ್ ಮಾತ್ರ ಆ ನಿನ್ನ ಬೈಗಳು ಕೇಳಕ್ಕಾಗಲ್ಲಪ್ಪ ನಾ ಬರ್ತೀನಿ ಗುರುವೆ ಹೇಳ್ರಿ ಹಂಗ ಹೋದ್ರೆ ಹೆಂಗ ನಲ್ಲ ಅಂತ ಹೇಳಿ ನೆಲ್ಲ ಗಲಿಗೇರ್ಸ್ಕೊಂತೀಗೇನು ಅಲ್ಲ ಏನು ಆಲಾಫ್ ಸಡನ್ ಹೃದಯಕ್ಕೆ ಆ ದೇವ್ರ ಕೊಟ್ಟ ನಿನ್ನ ಪ್ರೇಮ ತಪಸ್ಸಿಗಾಗಿ ಆಲಾಫ್ ಸಡನ್ ಹೃದಯಕ್ಕೆ ಹೊರೆಯೋದಂತ ಏನು ಇಲ್ಲ ಗೆಳೆಯ ಆ ಪ್ರೇಮಕ್ಕೆ ತೆರೆ ಎಳಿಬೇಕು ಅಂತ ಬಹಳನೇ ತಲೆ ಕೆಡಿಸ್ಕೊಂಡು ಅಂತಿಮ ತೀರ್ಮಾನಕ್ಕೆ ಬಂದಿದ್ದೀನಿ ತೇರಿನ ಗಾಳಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಖುಷಿಯಿಂದ ತಿರುಗಾಡೋ ಈ ಬಿಲ್ವಾಲ್ ಹೃದಯ ತೆರೆದು ಒಂದಿಷ್ಟು ಗದ್ದ ಮಾಡ್ದಿ ಈಗ ಗದ್ದ ಇದ್ದ ಜಾತ್ರೆನ ಸದ್ದಿಂದ ಮಾಡ್ಬೇಕಲ್ಲ ಬೇಡ ಆತ್ಮಹತ್ಯೆ ಮಹಾಪಾಪ ಅಂತಾರೆ ಯಾರು ಗೊತ್ತಿಲ್ಲದೆ ಎಲ್ಲೋ ಒಂದ್ ಕಡೆ ಗೆದ್ದು ಬಿಡ್ತೀನಿ ಬೇಟ ಬಿಡ ನನ್ನ ನೀನ್ ಎಷ್ಟು ದೂರ ಹೋಗು ದೂರದರ್ಶನದಾಗ ಅಡ್ವರ್ಟೈಸ್ ಕೊಟ್ಟು ಎಲ್ಲ ಚಾನಲ್ಗೆ ದುಬೈದಾಗಿದ್ರು ನೀನ್ ಹಿಡಿದು ಕರೆಸ್ತೀನಿ ಅಬ್ಬಾ ಏನ್ ದೋಸ್ತ ಎದ್ದಕ್ಕಿದ್ದಂಗೆ ಧೈರ್ಯ ಇಷ್ಟು ಬಂದ್ಬಿಡುತ್ತಲ್ಲ ಹೆಂಗ ಒಟ್ಟು ತಯಾರ ನಿಂತ್ಬಿಟ್ಟೆ ಏನಾರ ಏನ್ ಮಾಡ್ಬೇಕು ನನಗೂ ಫಸ್ಟ್ ಸ್ಟ್ಯಾಂಡ್ ಪಡ್ಬೇಕಂತ ಎಷ್ಟು ಕಷ್ಟ ಬಿದ್ರು ನಿನ್ ಮೇಲಿನ ಪ್ರೀತಿ ಕಡಿಮೆ ಆಗೋದು ಒಟ್ಟು ಪ್ರೇಮಕ್ಕೆ ಕಣ್ಣಿಲ್ಲ ಹಾಕು ಮತ್ತೊಂದು ಡಿವೇಟ್ ಪ್ರೇಮಕ್ಕೆ ಕಣ್ಣಿಲ್ಲ ಹಾಕು ಮತ್ತೊಂದು ಡಿವೇಟ್ ದೋಸ್ತ
ಸುಮ್ಮನೆ ಹಿಂಗೆ ಕಾಟಿಯಪ್ಪ ಏನ್ ಸತ್ತಾರಂಗ ನೀನು ಮೂರು ಕೊಯ್ಯ ಅಲ್ಲಲ್ಲಿ ತಂದೆಗಿದ್ರು ದೋಹ ಯಾಕ ನೀನೇ ಹೇಳಲೇನು ಮೋಹ ಮಾಡು ಅಂತ ನಾನು ಹೇಳಿದ್ದು ನವದಲನ್ನ ಈ ಬಯಲಾಡದ ಹುಡುಗಿನಲ್ಲ. ಮಲ್ಲಿಕ ಓಡೆಗಳ ಮತ್ತೆ ಬರ್ತಾಳ ಮಲ್ಲಿಕನ್ ಕೇಳಿ ಮಾತು ಎಲ್ಲಿ ಹೊಡೆಯಲ್ಲ ಪಕ್ಕೆ ಗದ್ಲ ಹಿಂಗ್ ಓಡೆ ಅರ್ಜೆಂಟ್ ಇತ್ತು ಹಿಂಗ್ ಬರ್ತಾಳ ಮಲ್ಲಿಕ ಏ ಮಲ್ಲಿಕ ನಮ್ಮಪ್ಪ ಬಂದವ್ರು ಬಾ ಬಾಯ್ ಬಾ ಕೊಡ್ಕ ಹತ್ಕಂತ ಬಂದವ್ರು ಬಾ ಏನ್ರಿ ಕರೆದ್ರಲ್ಲ ಅಲ್ಲ ಮಲ್ಲಿಕ ನಿನಗೆ ಯಾರು ತಿಳಿಯಕಲ್ಲೇನು ಏನ್ ತಿಳಕಿಲ್ಲ ಅವ್ರಿಗಂತೂ ಬುದ್ಧಿಲ್ಲ ನಿನಗಿಲ್ಲೇನು ಬುದ್ಧಿ ಐತಿ ನನಗೆ ನಾನಾದ್ರೆ ಏನ್ ಮಾಡ್ಲಿ ನನ್ನ ಪಾಡಿ ನಾ ಸುಮ್ಮನೆ ನಿಂತಿದ್ದೆ ಏನ್ ಮಾಡಿದ ಕೈ ಹಿಡಿದು ಹೇಳ್ದ ಜಗ್ಗಿದ್ದವ ಕೈ ಹಿಡಿದ ಏಯ್ ಲೇಯ್ ಕೇಳಲಾರೆ ಏನು ಕೇಳಲ್ಲ ನಾನು ಹೊರಗೆ ಬಿಟ್ಟಿದ್ದಕ್ಕೆ ಇಲ್ಲಿ ತಪ್ಪಾಯ್ತು ಈ ನಮೂನೆ ಮಾಡ್ಯ ನೀವು ಸ್ವಲ್ಪಗಿನ ಮರ್ಯಾದ್ರೆ ಇವನು ಆಕೆಡೆ ಬಿಡಬೇಕೇನ ನೀವು ಹೋಗು ಏ ಮಲ್ಲಿಕ ಇವನ್ ಗೊಡಿವೇನೆ ಯಾಕ ನಾವು ಈ ಜನ್ಮದಾಗ ಅವನಿಗೆ ಬಾ ಕೊಡಂಗಿಲ್ಲ ಹಿಂಗೆ ಸಾಯವನು ನಾ ಇಬ್ರು ಹೋಗ್ಬಿಡ ಮಾಡಿ ಮನೆಗೆ ಓಪ್ಪ ಸಿಕ್ಕ್ರ ಸಾಕು ಬಗಲ ಹಾಕೊಂಡಿದ್ದು ಯಾಕಂಡು ಹೋಗಿ ಮೊದಲೇ ಬಣ್ಣದ ಹುಡುಗಿ ಅದು ಅರಮನೆಯಾಗಿದ್ರು ಕಾಲು ಕುಣಿಸೋವರಿಗೆ ಸಮಾಧಾನ ಆಗಂಗಿಲ್ಲ. ತಿರುಪತಿ ಪೀತ ನನಗೆ ಯಾಕೆ ಭಾಗ ಕೊಡ್ದಲ್ಲ ನಾನೇ ನೋಡ್ತೀನಿ ಇಲ್ಲಿ ಕೂಟಿಗಾದ್ರೂ ಕೊಯ್ತಾ ಅಂತ ಬಿಡೋದಲ್ಲ. ನೋಡಮ್ಮ ಭಾರತಿ, ನಾ ಕೊಟ್ಟ ಕಂಪ್ಲೇಂಟ್ಗೆ ಯಾವ ಆಕ್ಷನ್ ತಗೊಂಡ್ರಿ? ಲಾಯರಿಗೆ ಹೇಳಿ ಆ ಕೇಸನ್ನ ಎಲ್ಲಿಗೆ ಪ್ರೊಸೆಸ್ ಮಾಡಬೇಕು ಹೇಳಿ. ನೋಡ್ತಿ ಭಾರತಿ ದೇವಿ, ಈ ದೇಶದಲ್ಲಿ ಹೆಣ್ಣಿಗೆ ಬೆಲೆ ಕೊಡುವುದು ಅವಳ ಹೆಣ್ತನಕ್ಕೆ. ಈ ಕೇಸ್ ಬಗ್ಗೆ ನಾವು ಹೆಚ್ಚು ಫೈಲ್ ಮಾಡುವಂತಿಲ್ಲ, ಅದು ನಿಮ್ಮ ಗೌರವಕ್ಕೆ ಧಕ್ಕೆ. ಈ ಸಮಾಜದಲ್ಲಿ ನನ್ನ ಮಾನ ಮಣ್ಣು ಪಾಲಾದರೂ ಚಿಂತೆ. ಆ ನೇಚರನ್ನ ಕಂಬಿ ಹಿಂದೆ ನಿಲ್ಲಿಸುವಂತೆ ಮಾಡದಿದ್ದರೆ ಹರಿಯುವ ನನ್ನ ಕಂಬನಿ ನಿಲ್ಲದು. ನಮಗೆ ತಿಳಿದ ಮಟ್ಟಿಗೆ ನೀವು ಅವರನ್ನು ಎದುರು ಮಾಡಿಕೊಳ್ಳುವುದು ಸರಿಯಲ್ಲ. ಅವರಲ್ಲಿ ಅಧಿಕಾರ ಇದೆ, ಅದಕ್ಕೆ ಅವರ ಜೊತೆಗೆ ರಾಜಿ ಆಗೋದು ಚಲೋ. ನೀವು ಯಾರ ಹತ್ತಿರ ಹೋದರೂ ನಿಮಗೆ ಇಷ್ಟೇ ಹೇಳೋದು, ಬೇಕಾದರೆ ಅವರಿಂದ ಪರಿಹಾರ ದುಡ್ಡು ಅಂತ ಇಸ್ಕೊಳ್ರಿ, ಅಷ್ಟು ಬಿಟ್ಟು ನಿಮಗೆ ಇನ್ನೇನು ಸಹಾಯ ಮಾಡೋಕೆ ಆಗಲ್ಲ. ನಾನು ನಿಮ್ಮನ್ನು ಬೇಡುತ್ತಿರುವುದು ಸಹಾಯ ಅಲ್ಲ ಸರ್, ನ್ಯಾಯವನ್ನು ಬೇಡ್ತಾ ಇದ್ದೇನೆ. ಜಾತಿಯ ಝಳಕ್ಕೆ ಕಮರುತ್ತಿರುವ ಈ ಹೆಣ್ಣಿಗೆ ಆಶ್ರಯ, ಪ್ರಜೆಗಳ ರಕ್ಷಣೆಗಾಗಿ ಈ ಸರ್ಕಾರದ ಸಂಬಳ ತೆಗೆದುಕೊಳ್ಳುತ್ತಿರುವ ನೀವು ಮಾಡಬೇಕಾದ ಕರ್ತವ್ಯ. ಒಬ್ಬರು ಕಾನೂನು ಕಾಪಾಡುವವರು, ಮತ್ತೊಬ್ಬರು ನ್ಯಾಯ ಕಾಪಾಡುವವರು. ಒಂದು ಹೆಣ್ಣಿನ ಮೇಲೆ ನಡೆದ ಅತ್ಯಾಚಾರವನ್ನು ಕಂಡು ಅಯ್ಯೋ ಪಾಪ ಎಂದು ಸಂತಾಪ ಸೂಚಿಸಲು ಬಂದ ನಿಮ್ಮಂಥವರಿಗೆ ಧಿಕ್ಕಾರವಿರಲಿ. ನೀವು ಸರ್ಕಾರದಿಂದ ತೆಗೆದುಕೊಳ್ಳುವ ಸಂಬಳಕ್ಕೆ ಧಿಕ್ಕಾರ, ನೀವು ತೊಟ್ಟ ಸರ್ಕಾರದ ಬಟ್ಟೆಗೆ ಧಿಕ್ಕಾರ. ಭಾರತಾಂಬೆಯ ಎದೆ ಹಾಲು ಕುಡಿದು ಷಂಡರಂತೆ ಮಾತನಾಡುತ್ತಿರುವ ನಿಮಗೆ ಧಿಕ್ಕಾರ. ನಿಮ್ಮ ಮುಖಗಳನ್ನು ನನಗೆ ತೋರಿಸಬೇಡಿ, ಹೊರಟು ಹೋಗಿ. ಸಮಾಧಾನ ತಂದು ಕೊಡ್ತಾಗಿ ಇನ್ನೆಲ್ಲಿಯ ಸಮಾಧಾನವಣ್ಣ, ಇನ್ನೆಲ್ಲಿಯ ಸಮಾಧಾನ ಅಣ್ಣ.
ಸಮಾಧಿಯಾಗಿ ಹೋಯಿತು ಈ ಹೆಣ್ಣಿನ ಸ್ತ್ರೀ ರತ್ನ. ಇನ್ನೆಲ್ಲಿಯ ಸಮಾಧಾನವಲ್ಲ, ಇನ್ನೆಲ್ಲಿಯ ಸಮಾಧಾನ? ನನಗೆಲ್ಲ ಗೊತ್ತಿದೆ ಭಾರತಿ. ಮುಟ್ಟಬೇಡಣ್ಣ ನನ್ನನ್ನ. ಏನಾಯ್ತಣ್ಣ, ಏನಾಯ್ತಣ್ಣ ನಿನ್ನ ಕಾಲಿಗೆ? ಭಾರತ ತಾಯಿ ರಕ್ಷಣೆಗೋಸ್ಕರ ನಾನು ಕೊಟ್ಟಿರುವ ಒಂದು ಸಣ್ಣ ಬಲಿದಾನವಮ್ಮ. ಅಂದ್ರೆ ಏನಾಯ್ತಣ್ಣ? ಯುದ್ಧದ ಸಮಯದಲ್ಲಿ ಗುಂಡಿನೇಟಿಗೆ ಬಲಿಯಾಯಿತು. ಕಾಲವೇ ಬಲವಿಲ್ಲದವನು ದೇಶ ಕಾಯಲು ನಿಷ್ಪ್ರಯೋಜಕನೆಂದು ಮತ್ತೆ ಹುಡುಕಿಕೊಂಡು ಬಂದಿಲ್ಲಮ್ಮ. ನೋಡಿದೀಯಣ್ಣ, ನೋಡಿದೀಯಾ? ದೇಶದ ಮೇಲೆ ಅಪಾರ ಭಕ್ತಿ ಇಟ್ಟ ನಮಗೆ ಆ ಭಾರತಾಂಬೆ ಕೊಟ್ಟ ಬಹುಮಾನ ಎಂಥದ್ದು ಎಂದು ನೋಡಿದೀಯಾ ಅಣ್ಣ? ನನ್ನಣ್ಣ ಕಾಲು ಕಳೆದುಕೊಂಡು ಕುಂಟನಾಗಿ ನಡೆದವನಾದ, ತಂಗಿ ಶೀಲ ಕಳೆದುಕೊಂಡು ಜಾರಿನೇ ಇಳಿಸಿಕೊಂಡು ಬಿಟ್ಟರು. ನನ್ನ ತಂದೆ ಮರಣವನ್ನಪ್ಪಿ ನಮ್ಮನ್ನ ಬಿಟ್ಟು ದೂರ ಹೋಗಿಬಿಟ್ಟರು. ನಂದ ಗೋಕುಲದಂತೆ ಇದ್ದ ಮನೆ ಮೊಸಳವಾಯಿತೆ. ಇದೇ ಮನೆಯಲ್ಲಿ ನಕ್ಕು ನಲಿದಾಡಿದವರು ಇಂದು ಇದೇ ಮನೆಯಲ್ಲಿ ಗೋಳು ಎಂದು ಕಣ್ಣೀರು ಇಡುತ್ತಿರುವವಲ್ಲ. ನಾವೆಷ್ಟೇ ಹತ್ತು ಕಣ್ಣೀರಿನ ಕಾಲುವೆ ಹರಿಸಿದರು ಅಳಬೇಡ ತಂಗಿ, ಅಳಬೇಡ. ಹತ್ತು ವಧೆಗಳಾಗಿ ಬರೆದು ಮಾಡಿಕೊಳ್ಳಬೇಡ. ಮಾಲಿನ ಹೃದಯದಲ್ಲಿ ತುಂಬಿರುವ ದೇಶ ಪ್ರೇಮವು ಹಿಂದೆ ಸೀತೆ ದ್ರೌಪದಿ ಸುರಿಸಿದ ಕಣ್ಣೀರಿಗೆ ಇನ್ನೂ ನರಳುತ್ತಿರುವುದು ಭಾರತ. ಇನ್ನು ನಿನ್ನಂತ ಕುಲನವರು ಕಣ್ಣೀರಿಟ್ಟರೆ ನಾವೆಷ್ಟೇ ಹತ್ತರು ನನ್ನ ಕನ್ಯಾತನಕ್ಕೆ ಬಳಿದ ಮಸಿ ಬಿಳುಪಾಗಲಾರದಣ್ಣ, ಬಿಳುಪಾಗಲಾರದು. ಒಡೆದ ಹಾಲು ಪಂಚಾಮೃತಕ್ಕೆ ಸಲ್ಲದಣ್ಣ, ಅಣ್ಣ. ನಿನ್ನ ಮಾತಿನ ಬಿಸಿ ನನಗೆ ತಾಕಿತಣ್ಣ. ಅಣ್ಣ, ಹರಿಯುವ ನನ್ನ ಕಂಬನಿಯನ್ನ ಈ ರೀತಿ ನಿಲ್ಲಿಸಲಾರೆ. ಅಂದು ಕೌರವರ ನಾಶಕ್ಕಾಗಿ ಆ ನಾರಿ ಸಾರಿದಳು ಕುರುಕ್ಷೇತ್ರ. ಎಂದು ಚುನಾವಣೆಯಲ್ಲಿ ಗೆದ್ದ ಮಾತ್ರಕ್ಕೆ
ನೊಂದು ಲಗಾಮಿಲ್ಲದೆ ಕಂಡವರ ಮೇಲೆ ಕೋಣಗಳಂತೆ ಏರಿ ಹೋಗುತ್ತಿರುವ ಈ ಭ್ರಷ್ಟ ರಾಜಕಾರಣಿಗಳನ್ನು ಮಟ್ಟ ಹಾಕಲು ಈ ನಾರಿ ಸಾರುತ್ತಿದ್ದಾರೆ. ಮತ್ತೊಂದು ಕುರುಕ್ಷೇತ್ರ, ಮತ್ತೊಂದು ಕುರುಕ್ಷೇತ್ರ, ಮತ್ತೊಂದು ಕುರುಕ್ಷೇತ್ರ. ಕಲಿಯುಗ ರಾಕ್ಷಸರಂತಿರುವ ಈ ರೌಡಿ ರಾಜಕಾರಣಿಗಳ ದೌರ್ಜನ್ಯ ತಡೆಯಲು ಈ ಯೋಧ ಬರೀ ನಿನ್ನ ಅಣ್ಣನಾಗಿ ಅಲ್ಲ, ಒಬ್ಬ ಪ್ರಜೆಯಾಗಿ ನೀನು ಸಾರಿದ ಮತ್ತೊಂದು ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಸೈನಿಕನಾಗಿ ಹೆಗಲು ಕೊಡುತ್ತೇನಮ್ಮ. ಹಾಗಾದ್ರೆ ಕೊಡಣ್ಣ, ಭ್ರಷ್ಟರನ್ನು ನಾಶ ಮಾಡುವುದಕ್ಕಾಗಿ, ಈ ದೇಶ ಉಳಿಸುವುದಕ್ಕಾಗಿ ಕೊಟ್ಟ ಆ ಆಯುಧವನ್ನ ನನ್ನ ಕೈಯಲ್ಲಿ ಕೊಡು. ಹೆಣ್ಣು ಅಬಲೆಯಲ್ಲ, ಕೈಯಲ್ಲಿ ಆಯುಧ ಹಿಡಿದರೆ ಚಂಡಿ ಚಾಮುಂಡಿ ಅವತಾರ ಎಂಬ ಮಾತು ಸತ್ಯವಾಗಲಿ ಕಲಿಯುಗದಲ್ಲಿ. ಆಯುಧವನ್ನ ಸಿಟ್ಟಿನ ಆವೇಶದಲ್ಲಿ ಆಯುಧ ಹಿಡಿದು ಆತುರ ಪಟ್ಟರೆ ನಮ್ಮ ಪ್ರಾಣಗಳಿಗೆ ಅಪಾಯ. ಕಾಯುಧರಂತೆ ಕೋಟೆಯನ್ನು ನಿರ್ಮಿಸಿ ಚದುರಂಗದಾಟ ಆಡುತ್ತಿರುವ ನೀಚ ರಾಜಕಾರಣಿಗಳನ್ನು ಈ ರೀತಿ ಬೇಟೆಯಾಡಬಾರದು. ಯಾವ ಸೌಂದರ್ಯವನ್ನು ಕುಕ್ಕಿ ತಿನ್ನಲು ಮುಂದಾದ ಅಣ್ಣ ತಮ್ಮಂದಿರಿಗೆ ಅದೇ ತನ್ನ ವೈರಿಗಳನ್ನು ನಾಶ ಮಾಡಲು ರಾಕ್ಷಸ ಮಾತ್ರ ತನ್ನ ಮಗಳನ್ನೇ ಕಳಿಸಿಕೊಟ್ಟಂತೆ ನೀನೀಗ ಒರೆದಿರುವೆ ಅವನ ಪಾಲಿಗೆ ವಿಷಕನ್ನೇ ಆಗಿ.